ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಸೆ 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 ನಮೋ ನಮಃ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ದಸರಾ ಹಬ್ಬದ ಕೊನೆಯ ದಿನ 9ನೇ ದಿನದ ಶುಭಾಶಯಗಳು. 9ನೇ ದಿನವನ್ನು ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೀವಿ. ಸಿದ್ಧಿ ಎಂದರೆ ಪರಿಪೂರ್ಣತೆ, ಹಾಗೂ ದಾತ್ರಿ ಎಂದರೆ ಕೊಡುವವಳು ಎಂಬ ಅರ್ಥವನ್ನು ಕೊಡುತ್ತದೆ. ಮಾರ್ಕಂಡೇಯನ ಪುರಾಣದ ಪ್ರಕಾರ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಮ್ಯ, ಇಶಿತ್ವ ಮತ್ತು ವಶಿಷ್ಠ ಎಂಬ 8 ಸಿದ್ಧಿಗಳಿವೆ. ದೇವಿಯ ಪುರಾಣಾನುಸಾರ ಶಿವನು ಈ ಸಿದ್ಧಿದಾತ್ರಿ ಕೃಪೆಯಿಂದಲೇ ಇವೆಲ್ಲವನ್ನು ಸಿದ್ಧಿ ಮಾಡಿಕೊಂಡಿದ್ದನು. ಇವಳ ಅನುಕಂಪದಿಂದಲೇ ಇವನ ಅರ್ಧ ಶರೀರವು ದೇವಿಯದಾಗಿತ್ತು. ಇದೇ ಕಾರಣಕ್ಕೆ ಜಗತ್ತಿನಲ್ಲಿ ಶಿವನು ಅರ್ಧನಾರೀಶ್ವರ ಎಂದು ಪ್ರಸಿದ್ಧನಾಗಿದ್ದಾನೆ. ಸಿದ್ಧಿದಾತ್ರಿ ದೇವಿಯದು ಮಾತೃದೇವತೆಯ ಸ್ವರೂಪವಾಗಿದೆ. ಈ ದೇವಿ ಸಿಂಹವಾಹಿನಿಯಾಗಿದ್ದಾಳೆ. ಈ ದೇವಿಗೆ 4 ಕೈಗಳಿದ್ದು ತನ್ನ ಬಲಗೈಯಲ್ಲಿ ಚಕ್ರ, ಗದೆ ಹಾಗೂ ತನ್ನ ಎಡಗೈಯಲ್ಲಿ ಶಂಖ ಮತ್ತು ಕಮಲವನ್ನು ಹಿಡಿದಿರುತ್ತಾಳೆ. ಸಂಪೂರ್ಣವಾಗಿ ಅರಳಿದ ಕಮಲದಲ್ಲಿ ಈ ದೇವಿ ಕುಳಿತಿರುತ್ತಾಳೆ. ಈ ದೇವಿಯು ಕೇತುಗ್ರಹವನ್ನು ಪ್ರತಿನಿಧಿಸುತ್ತಾಳೆ. ಈ ದೇವಿಯ ವರ್ಣ ನವಿಲು ಹಸಿರು ವರ್ಣವಾಗಿದೆ. ನವಿಲು ಹಸಿರು ಈ ದೇವಿಗೆ ತುಂಬ ಇಷ್ಟವಾದದ್ದು. ಈ ದೇವಿಯನ್ನು ಲಕ್ಷ್ಮಿ ಎಂದು ಸಹ ಕರೆಯುತ್ತಾರೆ. ನಿರಂತರ ಪ್ರಯತ್ನದಿಂದ ಈ ದೇವಿಯ ಆರಾಧನೆಯನ್ನು ಮಾಡಿದರೆ ಈ ದೇವಿಯು ಎಲ್ಲ ಪ್ರಕಾರದ ಸಿದ್ಧಿಗಳನ್ನು ನೀಡುತ್ತಾಳೆ. ಫ್ರೆಂಡ್ಸ್, ದಸರಾ ಹಬ್ಬದ ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲ ವಿಡಿಯೋಗಳು ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.